ಸಂಸ್ಕೃತಿ ಇಲಾಖೆ ಮತ್ತು ಇಂಧನ ಖಾತೆಯನ್ನ ರಾಜ್ಯ ಸರ್ಕಾರದ ಪರವಾಗಿ ನಿಭಾಯಿಸುತ್ತಾ ಇರುವ ಸುನಿಲ್ ಕುಮಾರ್ ಕಾರ್ಕಳ ಅವರ ಅವರು ಪ್ರತಿನಿಧಿಸುವಂತಹ ಕ್ಷೇತ್ರ ಕಾರ್ಕಳ ವಿಧಾನಸಭಾ ಕ್ಷೇತ್ರ ಈ ಕ್ಷೇತ್ರದಲ್ಲಿ ಸುನಿಲ್ ಕುಮಾರ್ ಕಾರ್ಕಳ 2013 ರಿಂದ ತನ್ನ ಅಂತರದ ಗೆಲುವನ್ನ ಹೆಚ್ಚು ಮಾಡ್ಕೊಂಡು ಬಂದಿದ್ರು 2000 ಅಂತರವನ್ನ 4 ಮಾಡಿದ್ರು 4000 ಅಂತರವನ್ನ ಅತಿ ದೊಡ್ಡ ಅಂತರವಾಗಿ ಕಳೆದ ಚುನಾವಣೆಯಲ್ಲಿ ಮಾಡಿದ್ರು ಹಾಗಾದ್ರೆ ಈ ಬಾರಿ ಆ ಅಂತರ ಜಾಸ್ತಿ ಆಗುತ್ತೋ ಅಥವಾ ಬೇರೆಯವರಿಗೆ ಈ ವಿಜಯದ ಪಟ್ಟ ಲಭಿಸುತ್ತೋ ಅನ್ನೋ ಕುತೂಹಲ ಈ ವಿಧಾನಸಭಾ ಕ್ಷೇತ್ರದಲ್ಲಿದೆ ಕಾರ್ಕಳ ವಿಧಾನಸಭಾ ಕ್ಷೇತ್ರ ಈ ಹಿಂದೆ ಬಹಳಷ್ಟು ಬಾರಿ ಅಂದ್ರೆ 2013 ರವರೆಗೂ ಕೂಡ ವೀರಪ್ಪ ಮೊಯ್ಲಿ ಅವರು ಗೆದ್ದು ಕಾಂಗ್ರೆಸ್ ನ ಭದ್ರಕೋಟೆ ಅಂತ ಕರೆಸಿಕೊಂಡಿರುವಂತ ಕ್ಷೇತ್ರ ಆದರೆ ಇತ್ತೀಚೆಗೆ ಬಿಜೆಪಿಯ ಕೇಸರಿ ಪಡೆಯ ಅತಿ ದೊಡ್ಡ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಹಾಗಾದ್ರೆ ಕಾರ್ಕಳದಲ್ಲಿ ಸದ್ಯದ ಟ್ರೆಂಡ್ ಹೇಗಿದೆ ಅನ್ನೋದನ್ನ ಗಮನಿಸುತ್ತಾ ಹೋದಾಗ ಕಾರ್ಕಳ ಮತದಾರರು 11319 ಜನ ಪವರ್ ಟಿವಿಗೆ ಇವತ್ತು ಕರೆ ಮಾಡಿದ್ರು ಕೃಷಿಯಿಂದ ಪ್ರತಿದಿನ ಪ್ರತಿ ತಿಂಗಳು ಪ್ರತಿ ವರ್ಷ ಅಷ್ಟೇ ಅಲ್ಲ ನಿಮ್ಮ ರಿಟೈರ್ಮೆಂಟ್ ಗೆ ದುಡಿಮೆ ಮಾಡಬೇಕಾ ಮತ್ತೆ ಆಗ್ತಡ ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ 1907 ಜನ ಪುರುಷರು 1412 ಮಹಿಳೆಯರು ಪವರ್ ಟಿವಿಯ ಎಲೆಕ್ಷನ್ ಸೆಂಟರ್ ಗೆ ಕರೆ ಮಾಡಿ ತಮ್ಮ ಆಯ್ಕೆಯನ್ನ ತಿಳಿಸಿದ್ದಾರೆ ಹಾಗಾದ್ರೆ ಯಾವ ಯಾವ ಪಕ್ಷಕ್ಕೆ ಅನ್ನೋದನ್ನ ಗಮನಿಸೋದಾದ್ರೆ ಪ್ರಮೋದ್ ಮುತಾಲಿಕ್ ಇಲ್ಲಿ ಸ್ಪರ್ಧೆ ಮಾಡಿದ್ರೆ 1948 ಮತಗಳು ಅವರು ಪಡಿತಾರೆ ಅಂತ ಹೇಳ್ತಾ ಇದೆ ಚುನಾವಣಾ ಸರ್ವೆ ಬಿಜೆಪಿ 4946 ಮತ ಅದರಲ್ಲಿ 4342 ಪುರುಷರು 604 ಮಹಿಳೆಯರ ಮತವನ್ನ ಬಿಜೆಪಿ ಪಡೆದುಕೊಂಡಿದ್ರೆ ಜೆಡಿಎಸ್ ಇಲ್ಲಿ ಕೇವಲ 40 ಮತಗಳನ್ನ ಪಡೆದುಕೊಂಡಿದೆ ಜೆಡಿಎಸ್ ಗೆ 36 ಪುರುಷರು 4 ಮಹಿಳೆಯರು ಮತ ಹಾಕಿದ್ದಾರೆ ಜೆಡಿಎಸ್ ಪರವಾಗಿ ಇನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ವೆರಿ ಇಂಟರೆಸ್ಟಿಂಗ್ ನೆಕ್ ಟು ನೆಕ್ ಬಿಜೆಪಿ ಗೆ 4385 ಮತಗಳು 3817 ಪುರುಷರು 568 ಮಹಿಳೆಯರು ಕಾಂಗ್ರೆಸ್ ಪರವಾಗಿ ಬೆಂಬಲವನ್ನು ನೀಡಿದ್ದಾರೆ ಸೋ ಕಾರ್ಕಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಒಟ್ಟು 39% ಮತಗಳನ್ನು ಅಂದ್ರೆ ಪೋಲ್ ಆಗಿರೋ ಮತಗಳಲ್ಲಿ ಪಡೆದುಕೊಳ್ತಾ ಇದ್ರೆ ಬಿಜೆಪಿ 44% ಮತಗಳನ್ನು ಪಡೆದುಕೊಂಡಿದೆ ಜೆಡಿಎಸ್ 40 ಮತಗಳನ್ನು ಪಡೆದುಕೊಂಡಿದೆ ಅಂದ್ರೆ ಆ ಶೇಕಡಾವಾರು ಹೋದಾಗ ಅದು 0 ಆಗುತ್ತೆ ಆದ್ರೆ ಪ್ರಮೋದ್ ಮುತಾಲಿಕ್ ಒಬ್ರೆ ಶೇಕಡಾ 17% ಮತಗಳನ್ನು ಇಲ್ಲಿ ಗಳಿಸಿಕೊಂಡಿದ್ದಾರೆ ಕಾಂಗ್ರೆಸ್ ವಿರುದ್ಧ 3 ಅಂಕಿಯ ಡಿಫರೆನ್ಸ್ ಇದೆ 561 ಮತಗಳ ಅಂತರದಲ್ಲಿ ಬಿಜೆಪಿ ಈಗ ಸದ್ಯಕ್ಕೆ ಮುನ್ನಡೆಯಲ್ಲಿದೆ ಕಾರ್ಕಳದಲ್ಲಿ ಮತ್ತೆ ಸುನಿಲ್ ಕುಮಾರ್ ತನ್ನ ಗೆಲುವಿನ ಧ್ವಜ ಹಾರಿಸುತ್ತಾರೆ ಅಂತ ಹೇಳ್ತಾ ಇದೆ ಪವರ್ ಟಿವಿಯ ಇವತ್ತಿನ ಎರಡನೇ ಫಲಿತಾಂಶ ಕಾರ್ಕಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿರುದ್ಧ ಭಾರತೀಯ ಜನತಾ ಪಕ್ಷ ಮುನ್ನಡೆಯನ್ನ ಸಾಧಿಸಿದೆ ಸದ್ಯದ ಟ್ರೆಂಡ್ ಗಮನಿಸಿದ್ರೆ ಈ ಕ್ಷಣಕ್ಕೆ ಚುನಾವಣೆ ನಡೆದ್ರೆ ಇಲ್ಲಿ ಸುನಿಲ್ ಕುಮಾರ್ ಕಾರ್ಕಳ ಮತ್ತೊಮ್ಮೆ ಜಯ ಸಾಧಿಸಬಹುದು ಅಂತ ಅನ್ನಿಸ್ತಾ ಇದೆ ಪವರ್ ಟಿವಿ ಎಲೆಕ್ಷನ್ ಸರ್ವೆ ಪ್ರಕಾರವಾಗಿ ಒಂದು ವೇಳೆ ಪ್ರಮೋದ್ ಮುತಾಲಿಕ್ ಇಲ್ಲಿ ಬಂದ್ರೆ ಬಿಜೆಪಿ ಓಟ್ಸ್ ಡಿವೈಡ್ ಆಗುತ್ತೆ ಆಗ ಕಾಂಗ್ರೆಸ್ ಗೆ ಇಲ್ಲಿ ಸಾಂಪ್ರದಾಯಿಕ ಮತಗಳು ಮತ್ತು ಮತ ವಿಭಜನೆಯಿಂದ ಉದಯ್ ಶೆಟ್ಟಿ ಅವರಿಗೆ ಚಾನ್ಸ್ ಆಗೋ ಸಾಧ್ಯತೆ ಇದೆ ಸೊ ಇಲ್ಲಿ ಕಾರ್ಕಳ ಕ್ಷೇತ್ರದಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ನೇರಾನೇರ ಇದೆ ಜೆಡಿಎಸ್ ಇಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆದ್ರೆ ಪ್ರಮೋದ್ ಮುತಾಲಿಕ್ ಎಂಟ್ರಿ ಆದ್ರೆ ಬಿಜೆಪಿಯ ಜಯ ಅಷ್ಟು ಸುಲಭ ಅಲ್ಲ ಆದ್ರೆ ಅದು ಕಾಂಗ್ರೆಸ್ ಗೆ ಪ್ಲಸ್ ಆಗುವ ಸಾಧ್ಯತೆಗಳು ಬಹಳ ದಟ್ಟವಾಗಿದೆ ಪ್ರಮೋದ್ ಮುತಾಲಿಕ್ ಸ್ಪರ್ಧೆ ಬಗ್ಗೆ ಇನ್ನೂ ಕೂಡ ಸರಿಯಾಗಿಲ್ಲ ಆದ್ರೆ ಸುನಿಲ್ ಕುಮಾರ್ ವರ್ಚಸ್ಸಿನ ಮಧ್ಯೆಯೂ ಕೂಡ ಕಾಂಗ್ರೆಸ್ ನ ಉದಯ್ ಶೆಟ್ಟಿ ಸುಮಾರು 4,500 ಮತಗಳನ್ನು ಪಡೆದುಕೊಂಡಿದ್ದಾರೆ ಅಂದ್ರೆ 39% ಮತಗಳನ್ನು ಪಡೆದುಕೊಂಡಿದ್ದಾರೆ ಸುನಿಲ್ ಕುಮಾರ್ ವರ್ಸಸ್ ಉದಯ್ ಶೆಟ್ಟಿ ಅಂತ ತಗೊಂಡ್ರೆ ಜಸ್ಟ್ 561 ಮತಗಳ ಡಿಫರೆನ್ಸ್ ಅಷ್ಟೇ ಅಲ್ಲಿ ಕಾಣ್ತಾ ಇರೋದು ಸೊ ಕಾರ್ಕಳ ವಿಧಾನಸಭಾ ಕ್ಷೇತ್ರ ಮತ್ತೊಂದು ಜಿದ್ದಾಜಿದ್ದಿನ ಕ್ಷೇತ್ರ ಈ ಕ್ಷೇತ್ರದಲ್ಲೂ ಕೂಡ ಬಹಳ ನೆಕ್ ಟು ನೆಕ್ ಫೈಟ್ ಇದೆ ಇನ್ನು ಸ್ಟ್ರೈಕ್ ರೇಟ್ ನೋಡ್ತಾ ಇದ್ದೀವಿ ಬಿಜೆಪಿ 44% ಓಟ್ ಶೇರ್ ಪಡೆದುಕೊಂಡಿದೆ ಕಾಂಗ್ರೆಸ್ 39 ಜೆಡಿಎಸ್ 0 ಇಲ್ಲಿ ಇತರೆ ಅಂತಂದ್ರೆ ಪಕ್ಷೇತರ ಇಲ್ಲಿ ನಾವು ನೇರವಾಗಿ ತೆಗೆದುಕೊಳ್ಳೋದಾದರೆ ಪ್ರಮೋದ್ ಮುತಾಲಿಕ್ ಅವರ ಹೆಸರೇಳಿ ಬಂದಿರುವಂಥ ಮತಗಳು ಶೇಕಡಾ 17% ಸೊ ಇಲ್ಲಿ ಆ 17% ಪ್ರಮೋದ್ ಮುತಾಲಿಕ್ ಇಲ್ಲ ಅಂತಂದರೆ ಬಿಜೆಪಿ ಗಾಡ್ ಆಗುತ್ತೆ ಒಂದು ವೇಳೆ ಪ್ರಮೋದ್ ಮುತಾಲಿಕ್ ಅಲ್ಲಿ ನಿಂತದ್ದೇ ಹೌದಾದರೆ ಬಿಜೆಪಿಯ ಒಂದಿಷ್ಟು ಮತಗಳು ಕೂಡ ಸಂಪೂರ್ಣವಾಗಿ ಪ್ರಮೋದ್ ಮುತಾಲಿಕ್ ಪಡೆದುಕೊಳ್ಳೋ ಸಾಧ್ಯತೆಗಳು ದಟ್ಟವಾಗಿದೆ ಸೊ ಈ ಕ್ಷೇತ್ರದ ಜಯ ವಿಜಯ ಅಥವಾ ಸೋಲು ಇವೆಲ್ಲವೂ ಕೂಡ ಪ್ರಮೋದ್ ಮುತಾಲಿಕ್ ಸ್ಪರ್ಧೆ ಮೇಲೂ ನಿಂತಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟ ಸದ್ಯದ ಟ್ರೆಂಡ್ ಪ್ರಕಾರ ಬಿಜೆಪಿ ಮುನ್ನಡೆಯಲ್ಲಿದೆ ಕಾಂಗ್ರೆಸ್ ನೆಕ್ ಟು ನೆಕ್ ಫೈಟ್ ಇದೆ ಉದಯ್ ಶೆಟ್ಟಿಯ ಹೆಸರು ಬಹಳ ಗಮನಾರ್ಹವಾಗಿ ಕೇಳ್ಬರ್ತಾ ಇದೆ ಸುನಿಲ್ ಕುಮಾರ್ ಅವರ ಆ ವರ್ಚಸ್ಸಿನ ನಡುವೆಯು ಇದು ಇವತ್ತಿನ ಎರಡನೇ ಕ್ಷೇತ್ರ ಉಡುಪಿ ಜಿಲ್ಲೆಯ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಫಲಿತಾಂಶ ಕೃಷಿಯಿಂದ ಪ್ರತಿದಿನ ಪ್ರತಿ ತಿಂಗಳು ಪ್ರತಿ ವರ್ಷ ಅಷ್ಟೇ ಅಲ್ಲ ನಿಮ್ಮ ರಿಟೈರ್ಮೆಂಟ್ ಗೆ ದುಡಿಮೆ ಮಾಡಬೇಕಾ ಮತ್ತೆ ಆಗ್ತಡ ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ